ನವರಾತ್ರಿಯ ಸಮಯದಲ್ಲಿ ನವದುರ್ಗೆಯರಿಗೆ ನವವಿಧ ಭಕುತಿಯಲ್ಲಿ ವಿಧ ವಿಧವಾದ ಪಂಚಭಕ್ಷ ಭೋಜ್ಯಗಳನ್ನ ಪಾನೀಯಗಳನ್ನ ಸಮರ್ಪಿಸಿ ಪೂಜಿಸಿಕೊಳ್ಳುತ್ತೇವೆ. ಹೀಗೆ ಪೂಜಿಸಿಕೊಳ್ಳುವಾಗ ಆ ಜಗನ್ಮಾತೆಯಾದ ಜಗಜ್ಜನನಿಗೆ ಕೆಲವೊಂದು ಪದಾರ್ಥಗಳನ್ನ ಕಡ್ಡಾಯವಾಗಿ ಮಾಡಿ ನಿವೇದನೆಯಾಗಿ ಸಮರ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಹೀಗೆ ಭಕ್ಷ ಭೋಜ್ಯಗಳೊಂದಿಗೆ ಫಲಗಳನ್ನ ಪಾನೀಯಗಳನ್ನ ನಿವೇದಿಸುವುದರಿಂದ ಆಕೆ ಸಂತುಷ್ಟಳಾಗುತ್ತಾಳೆ. ಇನ್ನು ಮುಖ್ಯವಾಗಿ ಫಲಗಳನ್ನ ನಿವೇದನೆ ಮಾಡುವಾಗ ಯಾವ ಫಲಗಳನ್ನ ನಿವೇದಿಸಿಕೊಳ್ಳಬೇಕು ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಸೇಬಣ್ಣನ್ನ ದೇವಿಗೆ ನೈವೇದ್ಯವಾಗಿ ಸಮರ್ಪಿಸುವುದರಿಂದ ನಮಗೆ ಇರುವ ದಾರಿದ್ರ್ಯ ತೀರಿ ಹೋಗುತ್ತದೆ. ಬಾಳೆಹಣ್ಣನ್ನ ಜಗಜ್ಜನನಿಗೆ ನೈವೇದ್ಯವಾಗಿ ಸಮರ್ಪಿಸುವುದರಿಂದ ಸಂಕಲ್ಪಿತ ಕಾರ್ಯಗಳು ಸರಳವಾಗಿ, ಸುಲಭವಾಗಿ, ಸುಗಮವಾಗಿ ಕೈಗೂಡುತ್ತವೆ. ಇನ್ನು ಬಾಳೆಹಣ್ಣಿನ ಗೊಜ್ಜನ ಕೂಡ ನೈವೇದ್ಯವಾಗಿ ಸಮರ್ಪಿಸುತ್ತಾರೆ. ಹೀಗೆ ಬಾಳೆಹಣ್ಣಿನ ಗೊಜ್ಜನ್ನು ಸಮರ್ಪಿಸುವುದರಿಂದ ಋಣಬಾಧೆ ತೀರಿ ಹೋಗುತ್ತದೆ. ಬಾಳೆಕಾಯಿಯನ್ನ ದೇವಿಗೆ ನೈವೇದ್ಯವಾಗಿ ಸಮರ್ಪಿಸಿದ್ರೆ ಬಹಳ ದಿನಗಳಿಂದ ನಿಂತು ಹೋಗಿರುವ ಕೆಲಸಗಳು ಬಹು ಶೀಘ್ರವಾಗಿ ಕೈಗೂಡುತ್ತವೆ. ಇನ್ನು ತೆಂಗಿನಕಾಯಿಯನ್ನ ನೈವೇದ್ಯವಾಗಿ ಸಮರ್ಪಿಸಿದರೆ ಕಾರ್ಯ ಸಿದ್ಧಿ. ಹಾಗೆಯೇ ಚಿಕ್ಕು ಹಣ್ಣನ್ನ ಆ ದೇವಿಗೆ ಸಮರ್ಪಿಸಿದರೆ ಪ್ರತಿ ಕೆಲಸಗಳಲ್ಲಿಯೂ ವಿಜಯ, ಯಶಸ್ಸು ನಿಮ್ಮದಾಗುತ್ತದೆ. ಇನ್ನು ದೇವಿಗೆ ಮಾವಿನ ಹಣ್ಣಿನ ನೈವೇದ್ಯವನ್ನ ಮಾಡಿದರೆ ದಾರಿದ್ರ್ಯ ತೀರಿ ಹೋಗಿ ಸಕಲ ಸಂಪತ್ತು ಕೂಡಿಬರುತ್ತದೆ, ವ್ಯಾಜ್ಯಗಳು ತೀರಿ ಹೋಗುತ್ತವೆ. ಯಾಕಂದ್ರೆ ಆ ಜಗನ್ಮಾತೆಗೆ ಮಾವಿನ ಹಣ್ಣು ಎಂದರೆ ಬಲು ಪ್ರೀತಿ. ಇನ್ನು ಶತ್ರುಬಾಧೆ ದೂರವಾಗಬೇಕು ಅಂದ್ರೆ ಹಲಸಿನ ಹಣ್ಣನ್ನ ನೈವೇದ್ಯವಾಗಿ ಸಮರ್ಪಿಸಬೇಕು. ಕಿತ್ತಳೆ ಹಣ್ಣನ್ನ ದೇವಿಗೆ ಸಮರ್ಪಿಸಿಕೊಳ್ಳೋದ್ರಿಂದ ಅಡೆತಡೆಗಳು ಬಂದದ್ದು ನಿಂತು ಹೋಗಿ ಕೆಲಸಗಳು ಮತ್ತೆ ಪುನಃ ಪ್ರಾರಂಭವಾಗಿ ದಿಗ್ವಿಜಯವಾಗಿ ನೆರವೇರುತ್ತವೆ. ಇನ್ನು ಸೀಬೆ ಹಣ್ಣನ್ನ ಆ ಜಗನ್ಮಾತೆಗೆ ಸಮರ್ಪಿಸಿಕೊಳ್ಳೋದ್ರಿಂದ ಮನಸ್ಸಿನ ಕೋರಿಕೆಗಳು ನೆರವೇರುತ್ತವೆ. ಹೀಗೆ ಸೀಬೆ ಹಣ್ಣನ್ನ ದಾನ ಮಾಡೋದ್ರಿಂದ ನಿಮ್ಮ ಕುಟುಂಬದವರು ಆರೋಗ್ಯವಂತರಾಗಿ ಇರ್ತಾರೆ. ಮುಖ್ಯವಾಗಿ ಕನ್ಯೆಯರು ಸೀಬೆ ಹಣ್ಣನ್ನ ನೈವೇದ್ಯವಾಗಿಟ್ಟು ಪೂಜೆ ಮಾಡಿಕೊಳ್ಳೋದ್ರಿಂದ ಬಹುಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮುತ್ತೈದೆಯರಿಗೆ ಸೀಬೆ ಹಣ್ಣು ಸಮರ್ಪಿಸುವುದರಿಂದ ಧನ ಧಾನ್ಯ ವೃದ್ಧಿಯಾಗುತ್ತದೆ. ಅಂಜೂರ ಹಣ್ಣನ್ನ ದೇವಿಗೆ ನೈವೇದ್ಯವಾಗಿ ಸಮರ್ಪಿಸುವುದರಿಂದ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ದ್ರಾಕ್ಷಿ ಹಣ್ಣನ್ನ ಆ ಜಗನ್ಮಾತೆಗೆ ಸಮರ್ಪಿಸೋದ್ರಿಂದ ಮನೆಯಲ್ಲಿ ಕೋಪ, ತಾಪ, ಕಲಹಗಳು ದೂರವಾಗಿ ಸುಖ ಸಂತೋಷದಿಂದ ಮನೆ ನಲೆದಾಡುತ್ತದೆ. ನೇರಳೆ ಹಣ್ಣನ್ನ ಆ ಮಾತೆಗೆ ಸಮರ್ಪಿಸಿ ಹಾಗೂ ಬ್ರಾಹ್ಮಣೋತ್ತಮರಿಗೆ, ಮುತ್ತೈದೆಯರಿಗೆ ದಾನ ಮಾಡೋದ್ರಿಂದ ಸಾಕಷ್ಟು ಸತ್ಫಲಿತಗಳು ದೊರೆಯುತ್ತವೆ ಎಂದು ಹೇಳಲಾಗುತ್ತದೆ. ಹೀಗೆ ನಾವು ಯಾವುದೇ ಫಲವನ್ನ ಆ ಜಗನ್ಮಾತೆಗೆ ನೈವೇದ್ಯ ಮಾಡಿದಾಗ ಅದರ ಪ್ರಸಾದವನ್ನ ತಪ್ಪದೆ ನಾವು ಸ್ವೀಕರಿಸಬೇಕು, ಇತರರಿಗೂ ಹಂಚಬೇಕು. ಸಾಧ್ಯವಾದಷ್ಟು ಇಂಥ ಫಲಗಳನ್ನ ದಾನವಾಗಿ ಕೂಡ ಕೊಡಬೇಕು. ಆಗಲೇ ಸತ್ಫಲಿತ ಇನ್ನೂ ದ್ವಿಗುಣೀಕೃತವಾಗಿರುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಲು ಮರೆಯಬೇಡಿ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.